ಕುವೆಂಪುರವರು ಪ್ರಕೃತಿ ಕವಿ ಅಂತ ಹೇಳ್ತೇವೆ. ನಾನು ಹಸಿರು ಭವಿಷ್ಯ ಅಂತ ಹೇಳಿ ಒಂದು ಕವನವನ್ನು ಬರೆದಿದ್ದೇನೆ, ಅದನ್ನು ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಸಿರು ಸೆರಗನು ಹಾಸಿ ಜೀವಗಳಿಗೆ ನೀಡಿದೆ ಉಸಿರು. ಹಸಿರು ಸೆರಗನು ಹಾಸಿ ಜೀವಗಳಿಗೆ ನೀಡಿದೆ ಉಸಿರು. ಆದರೂ ಹೊದಿಕೆ ಸೀರೆಯ ಕತ್ತರಿಸಿ ಅರೆನಗ್ನಗೊಳಿಸಿದರು. ಹಾಲುಣಿಸಿ ಅನುದಿನ ಕಂದಮ್ಮಗಳ ಪೊರೆದೆ. ಹಾಲುಣಿಸಿ ಅನುದಿನ ಕಂದಮ್ಮಗಳ ಪೊರೆದೆ. ಆದರೂ ಎದೆಯನೇ ಬಗೆದು ರಕ್ತ ಕುಡಿದು ರತಜ್ಞರಾದರು ನಿನ್ನ ಭಗ್ನಗೊಳಿಸಿ. ಅಡಗಿಸಿಟ್ಟು ಒಳಗೆ ಧಾತುವನ್ನು ರಕ್ಷಿಸಿದೆ. ಅಡಗಿಸಿಟ್ಟು ಒಳಗೆ ಧಾತುವನ್ನು ರಕ್ಷಿಸಿದೆ. ಆದರೂ ಗರ್ಭವನೇ ಸೀಳಿ ಪಿಂಡವನೇ ಹೊರತೆಗೆದು ಗರ್ಭವನೇ ಸೀಳಿ ಪಿಂಡವನೇ ಹೊರತೆಗೆದು ಮಾರಿದರು ನಿನ್ನ ವಿರೂಪಗೊಳಿಸಿ. ಒಬ್ಬು ತಗ್ಗುಗಳ ಸಹಜ ಸೌಂದರ್ಯವನ್ನು ಮೆರೆದೆ. ಒಬ್ಬು ತಗ್ಗುಗಳ ಸಹಜ ಸೌಂದರ್ಯವನ್ನು ಮೆರೆದೆ. ಆದರೂ ಕೈ ಕಾಲು ಕತ್ತರಿಸಿ ಒಡಲಿಗೆ ಉರಿಯಿಟ್ಟು ಖುಷಿಪಟ್ಟರು ಸಮತಟ್ಟುಗೊಳಿಸಿ. ನರ ನರಗಳಲ್ಲಿ ಜೀವರಸ ಹರಿವ ಜಲನಿಧಿ ಇರಿಸಿದೆ. ನರ ನರಗಳಲ್ಲಿ ಜೀವರಸ ಹರಿವ ಜಲನಿಧಿ ಇರಿಸಿದೆ. ಆದರೂ ಕರುಣೆ ಇಲ್ಲದೆ ಕೊರೆದು ಗಂಟಲೊಣಗಿಸಿ ಬಾಯಿ ಚಪ್ಪರಿಸಿದರು ದಾಹದಲ್ಲಿ. ಅಮ್ಮ, ನೀ ಜನ್ಮವಿತ್ತವರಿಗೆ ಇಂತೂ ಕರುಣೆ ಇಲ್ಲ. ನಿನ್ನನೇ ಮಾರಿ ಮುಗಿಸುವರೆಲ್ಲ. ಅಮ್ಮ, ನೀ ಜನ್ಮವಿತ್ತವರಿಗೆ ಇಂತೂ ಕರುಣೆ ಇಲ್ಲ. ನಿನ್ನನೇ ಮಾರಿ ಮುಗಿಸುವರೆಲ್ಲ. ಒಮ್ಮೆ ಜೋರಾಗಿ ಕಂಪಿಸಿ ಬಿಡು, ಬಿಸಿ ಗಾಳಿ ಉಸಿರು ಬಿಡು. ಒಮ್ಮೆ ಜೋರಾಗಿ ಕಂಪಿಸಿ ಬಿಡು, ಬಿಸಿ ಗಾಳಿ ಉಸಿರು ಬಿಡು. ಸುನಾಮಿಯಾಗಿ ಹರಿದು ಬಿಡು, ಧಗ ಧಗನೆ ಉರಿದು ಬಿಡು. ಎಚ್ಚೆತ್ತುಕೊಳ್ಳಲಿ ನಿನ್ನ ಮಕ್ಕಳು ನಿನ್ನ ರಕ್ಷಿಸಲು. ಕಾಲನ ಗರಗಸಕ್ಕೆ ಬರಿದಾಗುತ್ತಿದೆ ಭವಿಷ್ಯದ ಅವನ. ಅವನಿ ಇಲ್ಲದೆ ಉಳಿಯುವುದೇ ಇಲ್ಲಿ ಹರುಷದ ದಿನ. ಬಿತ್ತಿದ ಬೀಜಕ್ಕುಂಟು ಹಸಿರಿನ ಭವಿಷ್ಯ. ಬಿತ್ತಿದ ಬೀಜಕ್ಕುಂಟು ಹಸಿರಿನ ಭವಿಷ್ಯ. ಹುಟ್ಟುವ ಮಗುವಿಗಿರಲಿ ದೀರ್ಘಾಯುಷ್ಯ. ಹುಟ್ಟುವ ಮಗುವಿಗಿರಲಿ ದೀರ್ಘಾಯುಷ್ಯ. ಅವಕಾಶಕ್ಕಾಗಿ ಧನ್ಯವಾದಗಳು.